ಸುಮಿತಾ ಅಂಚನ್ ನೋಡಿದ್ಯಾ? ಅವ್ರ ಕೆಲಸದ ಮೇಲೆ ಹೊರಗಡೆ ಹೋಗಿದಾರಣ್ಣ. ಹೌದಾ? ಈ ಗಾಡಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕಿತ್ತು, ನಿಂಗೆ ಹೇಳ್ತೀನಿ ಕೇಳು. ಸರಿ. ಏನು ಗೊತ್ತಾ, BS3 ಯೂನಿಕಾರ್ನ್ ಯಾರೆಲ್ಲ ಇಟ್ಟಿದ್ದಾರೆ ಅರ್ಲಿ ಮಾರ್ನಿಂಗ್ ಭಯಂಕರ ಕಷ್ಟಪಡ್ತಾರೆ. ಗಾಡಿ ಸ್ಟಾರ್ಟ್ ಮಾಡಬೇಕು, ಚೋಕ್ ಎಳಿಬೇಕು, ಗಾಡಿ ರೈಸ್ ಮಾಡಬೇಕು, 1-2 ಕಿಲೋಮೀಟರ್ಸ್ವರೆಗೂ ಚೋಕಲ್ಲೇ ಓಡಿಸ್ಬೇಕು. ಪೆಟ್ರೋಲ್ ವೇಸ್ಟ್ ಆಗುತ್ತೆ, ಇಲ್ಲ ಅಂದರೆ ಗಾಡಿ ದಮ್ ಕಟ್ಟತ್ತೆ. ಸೊ ಅದಕ್ಕೋಸ್ಕರ ಮಾರ್ಕೆಟ್ಗೆ ಒಳ್ಳೆ ಜೆನ್ಯೂನ್ ಕಾರ್ಬೊರೇಟ್ರ್ ಬಂದಿದೆ. ಅದು ಕಾರ್ಬೊರೇಟ್ರ್ ಚೇಂಜ್ ಮಾಡಿಸ್ಕೊಳ್ಳಿ. ಇದು ಜೆನ್ಯೂನ್ ಬಂದಿರೋದು, ತುಂಬ ಚೆನ್ನಾಗಿದೆ. ನಮ್ಮ ಹತ್ರ ಬನ್ನಿ. ಸ್ಪ್ಯಾನರ್ ಡೋರು ನಾಗರಬಾವಿ, ಯಲಹಂಕ, ಬಾಗ್ಲೂರಲ್ಲಿದೆ. ದೂರ ಇದ್ದವರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಅಂದರೆ DM ಮಾಡಿ. ಈ ಕಾರ್ಬೊರೇಟ್ರ್ ಇನ್ಫಾರ್ಮೇಷನ್ ಕೊಡ್ತೀನಿ. ಒಂದ್ಸಲ ಈ ಕಾರ್ಬೊರೇಟ್ರ್ ಚೇಂಜ್ ಮಾಡಿಸ್ಕೊಂಡು ನೋಡಿ. ಸೆಲ್ಫು ಒಂದೇ ಸೆಲ್ಫು, ಥ್ರಾಟಲ್ ಕೊಡೋದೇ ಬೇಡ, ಕೋಲ್ಡ್ ಸ್ಟಾರ್ಟು ನೋಡಿ ಎಷ್ಟು ಕ್ಲೀನಾಗಿ ರೈಸ್ ಆಗ್ತಾಯಿದೆ. ಸೊ ಗಾಡಿ ಇಟ್ಟಿರೋರು ಈ ಸ್ಟ್ರಗಲ್ ಪಡ್ತಾ ಇರ್ತಾರೆ ಅರ್ಲಿ ಮಾರ್ನಿಂಗ್ ಸೆಲ್ಫ್ ಸ್ಟಾರ್ಟಿಗೆ, ದಯವಿಟ್ಟು ಸ್ಪ್ಯಾನರ್ ಡೋರ್ನ ಕಾಂಟ್ಯಾಕ್ಟ್ ಮಾಡಿ. ಇದೇ ಥರ ಬೈಕ್ ರಿಲೇಟೆಡ್ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ಸ್ಪ್ಯಾನರ್ ಡೋರ್ನ ಫಾಲೋ ಮಾಡಿ. ಥ್ಯಾಂಕ್ ಯು.